इन एर सविद इपत् विधानसभा एलेक्षन के बीजेपी सिक्कापटे रणतंत्र रूपस्ता है 150 मिशन टारगेट इटकु कार्यतंत्र हिणीता है 2023 विधानसभा एलेक्षन के केसरी बड़े भर्जरी तयारिया है इन देहली तेरह मुना को क्षण अमित शा प्रत्येक सभे नडसदार राज्य नायक जो प्रत्येक सभ्यना केंद्र गृह सचिव नडसदार इन सभ्यली यारेने चर्चे आयतु अली गमन राज्य नायक अमित शा टास्क को टास्क कूड़ा कार्यकर्तर बूथ मटदे पक्षव बलपड़े 2023 एलेक्षन अमित शा रणतंत्र रूपसदार देहली तेरह मुना राज्य नायक जो शा मीटिंग प्रत्येक सभ्यली राज्य नायक अमित शा टास्क को अदरली प्रमुख हले मैसूर भाग पक्ष संघटने के हेच्चिन करे कोट्टिद्दारे हले मैसूर भाग स्थान गेल्लुव लक्षण पक्ष इवरु बरी 10 जर्सी हसुगळिंद वर्षक्के 18 लक्ष संपादने कली फ्रीडम आप डाउनलोड संघटनात्मक तंत्रगारिके कुरितु शा चर्चा बीएल संतोष राजेश कुंतूर अरुण सिंग सेरदंते हलवु बीजेपी मुखंडर जो अमित शा मीटिंग सुमार अर्ध घंटे नडेदंत सभेयल्लि सलहेयन्ना अमित शा कोने क्षणदल्लि सभेयन्न नडेसि अच्चरियन्न मूडिसिद्दारे चुनावणा चाणक्य देहलिगे तेरळोकिंत मुंचे नडेदिरुवंत मीटिंग इदु हळे मैसूरु भागदल्ले हेच्चिन ಹೊತ್ತನ್ನ ನೀಡಬೇಕು ಅಲ್ಲಿ 35 ಸ್ಥಾನ ಗೆಲ್ಲುವಂತ ಎಲ್ಲ ಲಕ್ಷಣಗಳಿದೆ ಹಾಗಾಗಿ ಆ ಭಾಗದಲ್ಲಿ ಹೆಚ್ಚಿನ ನಿಗಾವನ್ನ ಇಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಈಗಾಗಲೇ ಜೆಡಿಎಸ್ ಪ್ರಭಾವವಾಗಿದೆ ಜೆಡಿಎಸ್ ನ ಭದ್ರಕೋಟೆಯನ್ನ ಒಡಿಲೇಬೇಕು ಅಂತ ಹೇಳಿ ಈಗ ಬಿಜೆಪಿ ಕೂಡ ರಣತಂತ್ರವನ್ನ ರೂಪಿಸ್ತಾ ಇದೆ ಹಾಗಾಗಿ 2 ದಿನಗಳ ರಾಜ್ಯ ಪ್ರವಾಸದಲ್ಲಿದ್ದಂತ ಅಮಿತ್ ಶಾ ಅವರು ದೆಹಲಿಗೆ ತೆರಳುವಂತ ಕೊನೆ ಕ್ಷಣದಲ್ಲಿ ರಾಜ್ಯ ನಾಯಕರ ಜೊತೆ ಮೀಟಿಂಗ್ ಅನ್ನು ಮಾಡಿ ಕೆಲವೊಂದಷ್ಟು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಇನ್ನು ಅಮಿತ್ ಶಾ ಕೆಲವೊಂದಷ್ಟು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಏನಾಗಿದ್ರೆ ಆ ಟಾಸ್ಕ್ ನ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ ಕರ್ನಾಟಕವೇ ಈಗ ಮೇನ್ ಟಾರ್ಗೆಟ್ ಇಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲೇಬೇಕು ಆ ನಿಟ್ಟಿನಲ್ಲಿ ರಾಜ್ಯ ನಾಯಕರು ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು ಜೊತೆಗೆ ಸರ್ಕಾರದ ಯೋಜನೆಗಳು ಏನಿದೆ ಅದನ್ನ ಯಾವ ರೀತಿ ಜನರಿಗೆ ತಲುಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಪ್ರಮುಖವಾಗಿ ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತನ್ನ ನೀಡಬೇಕು ಈ ಭಾಗದಲ್ಲಿ ಸುಮಾರು 35 ಸ್ಥಾನಗಳನ್ನು ಗೆಲ್ಲುವಂತ ಎಲ್ಲ ಲಕ್ಷಣಗಳಿದೆ ಹಾಗಾಗಿ ಪಕ್ಷದ ಸಂಘಟನಾತ್ಮಕ ತಂತ್ರಗಾರಿಕೆ ಕುರಿತು ಅಮಿತ್ ಶಾ ಅವರು ಚರ್ಚೆಯನ್ನು ನಡೆಸಿದ್ದಾರೆ 2023 ರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕವೇ ಮೇನ್ ಟಾರ್ಗೆಟ್ ಅದರಲ್ಲೂ ಕೂಡ 150 ಮಿಷನ್ ಅನ್ನು ರೀಚ್ ಆಗಲೇಬೇಕು ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ಕೂಡ ಕಾರ್ಯಪ್ರವೃತ್ತರಾಗಬೇಕಾಗಿದೆ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕೂಡ ಒಂದು ಮುಖಂಡರ ಜೊತೆ ಚರ್ಚೆ ಮಾಡುವುದಾಗಿರಬಹುದು ಪಕ್ಷದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳು ಈ ಎಲ್ಲದರ ಬಗ್ಗೆಯೂ ಕೂಡ ಕಾರ್ಯಕರ್ತರು ಗಮನ ಹರಿಸಬೇಕು ಜೊತೆಗೆ ಈ ಅಮಿತ್ ಶಾ ಅವರು ಕೊಟ್ಟಿರುವಂತ ವಾರ್ನಿಂಗ್ ಅನ್ನು ಕೂಡ ಕಾರ್ಯಕರ್ತರಿಗೆ ಪಾಲನೆ ಮಾಡಬೇಕಾಗಿದೆ ಇವರು ಬರಿ 10 ಜರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಕಲಿಬೇಕು ಅವರಿಂದ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ